ಇತಿಹಾಸಗಳು ಸಾಕಷ್ಟು ಪಾಠಗಳ ಕಲಿಯಲಿಕ್ಕೆಂದು ಎದುರುಗಿಟ್ಟಿವೆ. There's more to the story than what just appears. ഗായത്രി ചൊല്ലാൻ അറക്കുമ്പിൾ വെള്ളവും നീക്കാതെ വിൽകാൻ കരാറു കെട്ടി അരെ മുಗಿದು ಇರ್ದ ಕಣ್ಮಲರ್ ಈಗಳ್ ನೀನುಂ ಅಗಲ್ದು ಎತ್ತ ಪೋದೆ ಅಂಗಾಧಿಪತಿ. ಕಾವ್ಯಾಭಿವ್ಯಕ್ತಿ ಎಷ್ಟು ಚೆನ್ನಾಗಿದೆ. ಕಾವ್ಯದ ಮೂಲಕ ಏನನ್ನು ಬೇಕಾದರೂ ಅಭಿವ್ಯಕ್ತಿಸಬಹುದು ಅನ್ನೋದಕ್ಕೆ ಇವಾಗಿನ ಒಂದು ಕಾರ್ಯಕ್ರಮನೇ ಸಾಕ್ಷಿ. ಪ್ರೀತಿ ಮತ್ತು ಯುದ್ಧ ಒಂದಕ್ಕೊಂದು ವಿರುದ್ಧವಾದದ್ದು. ಆದರೆ ಪ್ರೀತಿ ಇದ್ದ ಕಡೆ ಎಲ್ಲವೂ ಇರುತ್ತೆ, ಆದರೆ ಯುದ್ಧ ಇದ್ದ ಕಡೆ ಏನಿರುತ್ತೆ? ಈ ಪ್ರಶ್ನೆಗೆ ಉತ್ತರವನ್ನು ಅಥವಾ ಏನಾದರೂ ಒಂದು ಮಂಥನವನ್ನು ಮಾಡಿಕೊಳ್ತಾ ಈ ಕಾವ್ಯಾಭಿವ್ಯಕ್ತಿಯನ್ನು ನೋಡೋಣ. ಇಂಗ್ಲಿಷ್ ಕಾವ್ಯ ಇದೆ, ಕನ್ನಡದ ಕಾವ್ಯ ಇದೆ, ಮಲಯಾಳಂ ಕಾವ್ಯ ಇದೆ. ಒಂದು ಸುಂದರವಾದಂತಹ ಕಾವ್ಯ. ಬಹುಶಃ ನನಗನ್ಸುತ್ತೆ ಮೇಘನಾ ಚಂದ್ರಮೌಳಿಯವರು ಇದೇ ಫಸ್ಟ್ ಪರ್ಫಾರ್ಮ್ ಮಾಡ್ತಿದ್ದಾರೆ ಅಂತ ಅಂದ್ಕೊಳ್ತೀನಿ ಆನ್ ಸ್ಟೇಜ್. ಗೊತ್ತಿಲ್ಲ, ಅವ್ರು ಹೇಳ್ತಾರೆ, ಕೇಳೋಣ. ಬಟ್ ನಾವೆಲ್ಲರೂ ಕಾತರದಿಂದ ಈ ಕಾರ್ಯಕ್ರಮವನ್ನು ನೋಡೋದಕ್ಕೆ ಕಾಯ್ತಾ ಇದ್ದೀವಿ. ಪರ್ಫಾರ್ಮೆನ್ಸ್ ಪೊಯೆಟ್ರಿ ಇನ್ ಮೋಷನ್, ಕಾವ್ಯಾಭಿವ್ಯಕ್ತಿ. ಪ್ಲೀಸ್ ವೆಲ್ಕಮ್ ಮೇಘನಾ ಚಂದ್ರಮೌಳಿ ಆನ್ ಸ್ಟೇಜ್. ಈ ಒಂದು ಕಾವ್ಯಾಭಿವ್ಯಕ್ತಿಗೆ ಸಂಗೀತ ಸಂಯೋಜನೆಯನ್ನು ಮಾಡಿದ್ದಾರೆ ಶ್ರೀರಂಜನ್ ಕುಮಾರ್ ಬೇವೂರ್ ಅವರು. ಇದಕ್ಕೆ ಲೈಟಿಂಗು ವಿನಯ್ ಮೈಸೂರ್. ಇದರ ಪರಿಕಲ್ಪನೆ ಮೇಘನಾ ಚಂದ್ರಮೌಳಿ. ಮೇಘನಾ, ವೇದಿಕೆ ಈಗ ನಿಮ್ಮದು. ನಾವು ನಾಗರಿಕತೆಗೆ ಹೊಂದಿಕೊಳ್ಳುವ ಮೊದಲೇ ಯುದ್ಧವನ್ನು ತೊಗಲಿಗೆ ಅಂಟಿಸಿಕೊಂಡಿದ್ದೆವು. ಕೊಲ್ಲುವುದು ಅಂದರೆ ಅದಕ್ಕೆ ಇಂಥದ್ದೇ ಕಾರಣಗಳೇನಿಲ್ಲ. ಮೋಜಿಗಾಗಿ, ದ್ವೇಷಕ್ಕಾಗಿ, ಹೊಟ್ಟೆ ಕಿಚ್ಚಿಗಾಗಿ, ಪ್ರತಿಷ್ಠೆಗಾಗಿ ಧರ್ಮದ ಲೇಪನ ಅಂಟಿಸಿ ಅವಕಾಶ ಸಿಕ್ಕಾಗೆಲ್ಲ ಹೆಣಗಳ ರಾಶಿಗಟ್ಟಿದ್ದೇವೆ. ರಕ್ತವಂಟಿದ ಕೈಗಳಿಂದ ಮತ್ತೆ ಮತ್ತೆ ಇತಿಹಾಸ ಬರೆಯುತ್ತಲೇ ಇದ್ದೇವೆ. ಮನುಷ್ಯನ ಮೆದುಳೇ ಅಂಥದ್ದು. ಕೊಲ್ಲುವ ಸನ್ನಿ ಹಿಡಿದು ಬಿಟ್ಟರೆ ಅವನು 1000 ಕಾಡ್ಗಿಚ್ಚುಗಳಿಂದ ರೂಪುಗೊಂಡ ರಕ್ಕಸನೇ ಆಗುತ್ತಾನೆ. ಮೆದುಳಿನ ಇಕ್ಕೆಲಗಳಲ್ಲಿ, ಲಕ್ಷಾಂತರ ನರವ್ಯೂಹಗಳಲ್ಲಿ, ಅಂಡಲೆಯುವ ಯೋಚನೆಗಳಲ್ಲಿ ಕ್ರೌರ್ಯದ ಚಿತ್ರಗಳನ್ನೇ ತುಂಬಿಕೊಂಡಿದ್ದಾನೆ. ಸಣ್ಣ ಹುಳುವೊಂದನ್ನು ಹೊಸಕಿ ಹಾಕುವುದರಿಂದ ಹಿಡಿದು ಒಂದಿಡೀ ಜೀವ ಸಂಕುಲವನ್ನೇ ಹರಿದು ಮುಕ್ಕುವ ತರಹೇವಾರಿ ಚಿತ್ರಗಳು ಸಾಲು ಸಾಲು ಮೂಡುತ್ತಲೇ ಇರುತ್ತವೆ. ಇಂಥ ರಕ್ಕಸ ಕನಸುಗಳಿಗೆ ರೆಕ್ಕೆ ಬಿಡಿಸಿ ಹದ್ದು ಮಾಡಿದ್ದೇವೆ. ಮೊನಚಾದ ಹಲ್ಲುಗಳ ಕೊರೆದು ಘಟ ಸರ್ಪಗಳ ಮೂಡಿಸಿದ್ದೇವೆ. ಜಗತ್ತು ತುಂಬಿಕೊಂಡ ಲಕ್ಷಾಂತರ ಬಣ್ಣಗಳಲ್ಲಿ ರಕ್ತದ ಬಣ್ಣ ಮಾತ್ರ ಮನುಷ್ಯನ ಕ್ರೌರ್ಯದ ಹಸಿವು ನೀಗಿಸಬಲ್ಲುದು. ಮೈಗೆಲ್ಲ ಮೆತ್ತಿಕೊಂಡು ಮಾನಸಿಕವಾಗಿ ಖುಷಿಸುವ ಮನುಷ್ಯನ ವಿಕೃತಿ ಊಹೆಗೂ ನಿಲುಕದ್ದು. ಬೆಳೆದು ನಿಂತ ದೊಡ್ಡ ನಾಗರಿಕತೆಯೊಂದು ಸಣ್ಣ ನಾಗರಿಕತೆ ಮೇಲೆ ಏರಿ ಹೋಗುವುದು, ಧರ್ಮದ ಅಫೀಮು ನೆತ್ತಿಗೇರಿದ ಸಮೂಹಗಳ ಒಬ್ಬರನ್ನೊಬ್ಬರು ಕತ್ತು ಹಿಸುಕಿ ಕೊಲ್ಲುವಾಟದಲ್ಲಿ ತೊಡಗುವುದು, ದಂಡೆತ್ತಿ ಹೋಗುವುದು, ತಲೆ ಕಡಿದು ಬೀಗುವುದು, ಅತ್ಯಾಚಾರವೆಸಗಿ ಬೆಂಕಿಗೆ ಬಿಸಾಡುವುದು, ಕತ್ತಿಯ ಅಲುಗುಗಳ ರಕ್ತ ಮಾಂಸದಿಂದಲೇ ಸಾಣೆ ಹಿಡಿಯುವುದು ನಡೆದು ಹೋಗಿದೆ. ಮಸೆದಿಟ್ಟ ಕತ್ತಿಗಳಿಂದ ಬಂದೂಕಿನ ಗುಂಡುಗಳಿಗೆ ಬೆಳೆದಿದ್ದೇವೆ. ಫಿರಂಗಿಗಳಿಂದ ಪರಮಾಣು ಬಾಂಬುಗಳವರೆಗೂ ವಿಕಸನ ಹೊಂದಿದ್ದೇವೆ. ಇವೆಲ್ಲವುಗಳದ್ದು ಕೊಲ್ಲುವುದೇ ಆಗಿದೆ. ಈ ಮಣ್ಣು ಯುದ್ಧಗಳ ಹೂತಿಟ್ಟುಕೊಂಡು ಮಲಿನವಾಗುತ್ತಲೇ ಇದೆ. ಸಾವಿರಾರು ವರ್ಷಗಳಿಂದ ಇಲ್ಲಿಯವರೆಗೂ ಮನುಷ್ಯ ಏನೆಲ್ಲ ಹೊಸತುಗಳ ಹುಟ್ಟು ಹಾಕಿದ್ದಾನೆ. ಬಟ್ಟೆ, ಆಹಾರ, ತಂತ್ರಜ್ಞಾನ, ಇನ್ನೂ ಏನೇನೋ. ಆದರೆ ಯುದ್ಧ ಮತ್ತು ಯುದ್ಧದ ಕ್ರೌರ್ಯ ಮಾತ್ರ ಒಂದಿನಿತೂ ಬದಲಾಗದೆ ಹಾಗೇ ಇದೆ. ಯುದ್ಧಗಳಿಗೆ ಇಂಥದ್ದೇ ಕಾರಣಗಳು ಅಂತೇನಿಲ್ಲ.
ಕೊಲ್ಲುವ ಸನ್ನಿ ಹಿಡಿದು ಬಿಟ್ಟರಾಯ್ತು, ರಾತ್ರೋರಾತ್ರಿ ಸಜ್ಜಾಗಿ ಬಿಡುತ್ತಾನೆ. ಕೊಲ್ಲಲು ಮಾಡಿಕೊಳ್ಳುವಷ್ಟು ತಯಾರಿ ಬದುಕುವ ಸಲುವಾಗಿ ಯಾವತ್ತೂ ಮಾಡಲೇ ಇಲ್ಲ ಅನ್ನಿಸುತ್ತದೆ. ಒಂದೇ ಒಂದು ಸಣ್ಣ ಕಾರಣ ಸಾಕು, ದೇಶವನ್ನೇ ಅಡವಿಟ್ಟು ಯುದ್ಧಕ್ಕೆ ನಿಂತು ಬಿಡುತ್ತಾರೆ. ಯುದ್ಧ ಕೇವಲ ಸಾವಿನಿಂದ ಶುರುವಾಗುವುದಿಲ್ಲ. ನಾಶವಾಗುವ ಗದ್ದೆಗಳು, ಹಿಡಿ ಅನ್ನವಿಲ್ಲದ, ಸೂರಿಲ್ಲದ ಅದು ತೆರುವ ಬೆಲೆ ಅಷ್ಟಿಷ್ಟಲ್ಲ. ಅರ್ಧ ಶತಮಾನದಿಂದ ಕಟ್ಟಿದ ದೇಶ 2 ದಿನಗಳ ಯುದ್ಧದಿಂದ ದಿಕ್ಕೆಡುತ್ತದೆ, ದಾರಿದ್ರ್ಯದ ಪಾತಾಳಕ್ಕೆ ಕುಸಿದು ಬಿಡುತ್ತದೆ. ಯುದ್ಧದ ಹಸಿವೇ ಅಂಥದ್ದು, ಎಷ್ಟು ತಿಂದರೂ ಹಸಿವು ಅದಕ್ಕೆ. ಊರಿಂದ ಊರು, ರಾಜ್ಯದಿಂದ ರಾಜ್ಯ, ದೇಶಗಳ ಕೊನೆಗೆ ಜಗತ್ತಿನ ಎಲ್ಲವನ್ನೂ ತಿಂದು ತೆಗೆದರೂ ತಣಿಯುವುದಿಲ್ಲ. ಇತಿಹಾಸಗಳು ಸಾಕಷ್ಟು ಪಾಠಗಳ ಕಲಿಯಲಿಕ್ಕೆಂದು ಎದುರುಗಿಟ್ಟಿವೆ. ನಾವು ಪಟ್ಟಾಗಿ ಕೂತು ಇವುಗಳ ಅರ್ಥೈಸಿಕೊಳ್ಳಬೇಕು. ಮೆದುಳಿಗೆ ಇಂತಿಷ್ಟು ಬುದ್ಧಿ ತುಂಬಿದ ಕೂಡಲೇ ಮನುಷ್ಯರಾಗೋದಿಲ್ಲ. ಮೆದುಳು, ಮನಸ್ಸು ತುಂಬಿಕೊಳ್ಳಬೇಕಾದ್ದು ಪ್ರೀತಿ ಮತ್ತು ಕರುಣೆಯನ್ನು ಮಾತ್ರ. ಯುದ್ಧವೇ ಬೇಡವನ್ನಿಸಿದ ದಿನ ನಾವು ನಿಜವಾಗಿಯೂ ಮನುಷ್ಯರಾಗಬಹುದು. ಸದಾ ಪ್ರೀತಿಗೆ ಹಾತೊರೆಯಬಹುದು. ಮನೆಯ ಹಿತ್ತಲಿನಲ್ಲಿ ಒಂದು ಚೆಂದದ ತೋಟ ಬೆಳೆಯಬಹುದು. ಹಕ್ಕಿಗಳ ಕೂಗು ಕೇಳುತ್ತಾ ಕೂಡಬಹುದು ಅಂಗಳದಲ್ಲಿ. ಇಂಗ್ಲಿಶಿನ ಆಮಿ ಪೀಟರ್ಸನ್ ರವರ ಮದರ್ಸ್ ಫಸ್ಟ್ ಇಯರ್ ಎಂಬ ಪದ್ಯವೊಂದನ್ನು, ಹಾಗೆ ರನ್ನನ ಗಧಾಯುದ್ಧದಿಂದ ಆಯ್ದ ಭಾಗವೊಂದನ್ನು ಮತ್ತು ಮಲಯಾಳಮಿನ ಮುರುಗನ್ ಕಾಟಕ್ಕಡ ರವರ ತಿರಿಗೆ ಯಾತ್ರಾ ಎಂಬ ಕವಿತೆಯನ್ನು ಆಯ್ದುಕೊಂಡಿದ್ದೇವೆ. ಸಂಗೀತ ಸಂಯೋಜನೆ ಶ್ರೀ ರಂಜನ್ ಕುಮಾರ್ ಬೇವುರ. ಪರಿಕಲ್ಪನೆ ಮತ್ತು ನೃತ್ಯ ಸಂಯೋಜನೆ ಮೇಘನಾ ಚಂದ್ರಮೌಳಿ. There's more to the story than what just appears. A war-written story from blood and from tears. My son went to war, a very proud man. He fought in Iraq on the hot desert sands.
witnessed his buddies, his comrades, his men bleeding and dying. He witnessed their end, sleeping in holes dug in the sand, dreaming of home, but it's become foreign land. He can't tell his enemy from family or foe. As he watches his friends sent out with tags on their toe. He knows his mama is sleepless like him, and he tries to send word whenever he can. He tries not to worry his family at home. The horror that he faces alone. His mission is over. He's sent back to me. He fought for our freedom, but he'll never be free. He yearns for his buddies that died over there. He's caught with the living in a double-looped snare. He screams in the night, for the battle still roars as he lays in his bed. He relives all the horror. Nobody heard the fight. He still fights, except for his mama, who comforts him every night. He never will be the son I once knew. The war killed that part for freedom, for you. Great nation, great leaders, and all those who will hear, freedom began on a mother's first tear.
ಮುಗಿದು ಇದ್ದ ಕೈದು ನೆತ್ತರ ಕಡಲೊಳಗೆ ಅಡಿಗಡಿಗೆ ತಳಮನ್ ಉಚ್ಚುತ್ತಿರೆ. ಕಾಲ್ ಇಡಲ್ ಎಡೆ ಪಡೆಯದೆ ಕುರುಪತಿ ದಡಿಗ ಪೆಣಂಗಳನೆ ಮೆಟ್ಟಿ ಮೆಲ್ಲನೆ ನಡೆದಂ. ಇಭ ಶೈಲಂಗಳನ್ ಏರಿ ಏರಿ ರುಧಿರ ಸ್ರೋತಂಗಳನ್ ದಾಂಟಿ ದಾಂಟಿ ಇಭದ ಓರ್ ನೀಲ ಪ್ರತಾನ್ ವಿಪಿನ ವ್ರಾತಂಗಳುಲ್ ಸಿಲ್ಕಿ ಸಿಲ್ಕಿ ಭರಂಗೆಯ್ದು ಉರದೆ ಎಯ್ದಿ ಸಂಜಯ ಶಿರ ಸ್ಕಂಧ ಅವಲಂಬನಂ ಕುರುಪ್ರಭು ಕಂಡನ್ ಶರಜಾಲ ಜರ್ಜರಿತ ಗಾತ್ರ ತ್ರಾಣನಂ ದ್ರೋಣನಂ. ಗೈದು ಕುಂಭ ಸಂಭವನಂ ತ್ರಿಪ್ರದಕ್ಷಿಣಂ ಗೈದು ಬರುತ್ತಂ ಆ ದಿಶಾ ಭಾಗದೋಳು. ತಾಂ ದಿತ್ ತಾಂ ಕಿಟ್ಟತಕ್ಕ ತೇಹಿ ತತ್ ತೇಹಿ ಕಿಟ್ಟತಕ್ಕ ತಾಂ ದಿತ್ ತಾಂ ಕಿಟ್ಟತಕ್ಕ ತೇಹಿ ತತ್ ತೇಹಿ ಕಿಟ್ಟತಕ್ಕ ತಾಂ ದಿತ್ ತಾಂ ತೇಹಿ ತತ್ ತೇಹಿ ಕಿಟ್ಟತಕ್ಕ ತಾಂ ದಿತ್ ತಾಂ ತೇಹಿ ತತ್ ತೇ ಕಿಡದಗ ತಾಂ ದಿತ್ತಾಂ ತೇ ತತ್ತೆ ತಾಂ ದಿತ್ತಾಂ ತೇ ತತ್ತೆ ತಾಂ ದಿತ್ತಾಂ ತೇ ತತ್ತೆ ತಾಂ ದಿತ್ತಾಂ ತೇ ತತ್ತೆ ದಿಗು ತಕ್ಕ ದಿಗು ತಕ್ಕ ತಕ್ಕ ದಿಗು ತಕ್ಕ ದಿಗು ತಕ್ಕ ತಕ್ಕ ದಿಗು ತಕ್ಕ ದಿಗು ತಕ್ಕ ತಕ್ಕ ಥಳಂ ಕುತದಿ ಕಿಣ್ಣ ತುಂ ಥಾ ತೇ ಹಿ ಯುಂ ಥಾ ತಾಂ ಕಿಟ್ಟ ತಕ್ಕ ತಾಂ. ಅರೆ ಮುಗಿದು ಇರ್ದ ಕಣ್ಮಲರ್ ಅಲರ್ದ ಮೊಗಂ ಕಡಿಪೋದ ಕೈಯುಂ ಅಸುರತರಂ ಆಗೆ ಕರ್ಚಿದ ಔಡು ಬೆರೆಸು ಅನ್ಯ ಶರ ಪ್ರಹಾರ ಜರ್ಜರಿತ ಶರೀರನ್ ಆಗಿ ನವಲೋಹಿತ ವಾರ್ಧಿಯೋಳ್ ಅಳ್ದು ಬೀಳ್ದನಂ ಕುರುಪತಿ ನೋಡಿ ಕಂಡನ್ ಅಭಿಮನ್ಯು ಕುಮಾರನನ್ ಆಜಿವೀರನಂ. ಅಂತು ಆತನ್ ಆಹಿಕೇತನಂ ನೋಡಿ ಗುರು ಪಣ್ಣಿದ ಚಕ್ರವ್ಯೂಹ ರಚನೆ ಪೆರರ್ಗೆ ಅರಿದು ಪುಗಲ್ ಅದಂ ಪೊಕ್ಕು ರಣ ಆಜಿರದೊಳ್ ಅರಿ ನೃಪರನ್ ಇಕ್ಕಿದ ನರಸುತ ನಿನ್ನ ಒರೆಗೆ ದೊರೆಗೆ ಗಂಡರುಂ ಒಳರೆ ಅಸಮಬಲ ಭವದ್ ವಿಕ್ರಮಮಂ ಅಸಂಭವಂ ಪೆರರ್ಗೆ ನಿನ್ನನ್ ಆನ್ ಇನಿತಂ ಪ್ರಾರ್ಥಿಸುವೆನ್. ಅಭಿಮನ್ಯು ನಿಜ ಸಾಹಸ ಏಕದೇಶ ಅನುಮರಣಂ ಯಮಗೆ ಅಕ್ಕೆಗಡ ಎಂದು ಆತ್ಮಗತದೊಳೆ ಬಗೆದು ಅಂತು ಅಭಿಮನ್ಯುಗೆ ಕೈಗಳಂ ಮುಗಿದು ಬರುತ್ತಂ ತನ್ನ ಮಗನಪ್ಪ ಲಕ್ಷಣ ಕುಮಾರನಂ ನೆನೆದು ಮನ್ಯು ಉದ್ಗತ ಕಂಠನ್ ಆಗಿ ತತ್
ಆಸನ್ನ ಪ್ರದೇಶದೊಳ್ ತನ್ನ ಕುಮಾರನಂ ಕಂಡು ಪುತ್ರ ಸ್ನೇಹ ಕಾತರ ಹೃದಯನ್ ಆಜ್ಞ ಗಾಂಧಾರಿ ನಂದನಂ ಭಾನುಮತಿ ನಂದನನ ವದನ ಅರವಿಂದಂ ನೋಡಿ ಜನಕಂಗೆ ಜಲ ಅಂಜಲಿಯಂ ತನುಭವಂ ಕೊಡುವುದು ಉಚಿತಂ. ಅದು ಕೆಟ್ಟು ಈಗಳ್ ನಿನಗೆ ಆಮ್ ಕೊಡುವಂತೆ ಆದುದೇ. ತನುಜನೀಂ ಕ್ರಮ ವಿಪರ್ಯಂ ಮಾಡುವುದೇ. ಆನುಂ ದುಶ್ಯಾಸನಮಂ ನೀನುಂ ಮೂವರೇದಲ್ ಆತನುಂ ಕಳೆದ ಬಳಿಕ್ಕೆ ಆನುಂ ನೀನೇದಲ್ ಈಗಳ್ ನೀನುಂ ಅಗಲ್ದು ಎತ್ತ ಪೋದೆ ಅಂಗಾಧಿಪತಿ. ನಿನ್ನ ಕೆಳೆಯಂ ಸುಯೋಧನನಂ ನೋಡದೆ ನುಡಿಯದೆ ಅಪ್ಪಿಕೊಳ್ಳದೆ ಬೆಸನೇನ್ ಎನ್ನದೆ ಜಿಯಾ ಎನ್ನದೆ ದೇವಾ ಎನ್ನದೆ ಏಕೆ ಉಸಿರದೆ ಇರ್ದಿಪೆ ಅಂಗಾಧಿಪತಿ. ನೀನು ಉಳ್ಳೊಡೆ ಉಂಟು ರಾಜ್ಯಂ, ನೀನುಳ್ಳೊಡೆ ಪಟ್ಟಂ ಉಂಟು, ಬಿಳಿ ಕೊಡೆ ಉಂಟೈ, ನೀನುಳ್ಳೊಡೆ ಉಂಟು ಪೀಳಿಗೆ. ನೀನಿಲ್ಲದೆ ಇವೆಲ್ಲಂ ಒಳವೆ ಅಂಗಾಧಿಪತಿ. ಹರಿಬೇಡೆ ಕವಚಂ ನೀನ್ ಅರಿದು ಇತ್ತೈ, ಕೊಂತಿಬೇಡೆ ಬೆಗಡದೆ ಕೊಟ್ಟೈ. ಪುರಿಗಣಿಯಂ ನಿನಗೆ ಎಣೆ ಕಸವರ ಕಲಿಮೈ ಕಲಿಯುಂ ಆವನ್ ಅಂಗಾಧಿಪತಿ. ಎಂದು ಶೋಕ ಅಂಧಂ ಕರ್ಣವಿರಹಿತನ್ ಅಪ್ಪುದಂ ಸಂಕ್ರಂದನ ನಂದನಂಗೆ ಮುಳಿದು
കത്തിലുകൾ കക്കരെ പുഴക്കഴഞ്ഞേടുന്നു വരക ഭഗീരഥ വീണ്ടും വരക ഭഗീരഥ വീണ്ടും. വാമനന്മാരായി അളന്നവരെൻ്റെ തീരങ്ങളിൽ വേലി ചാർത്തി. വേദന, പാരതന്ത്ര്യത്തിൻ്റെ വേദന, പോരൂ ഭഗീരഥ വീണ്ടും. തുള്ളിക്കളിച്ചു പുളിനങ്ങളെ പുൽക്കി പുലരികൾ മഞ്ഞാട ചുറ്റിക്കരിഞ്ഞ നാൾ. വൈലാരുവോളും കുറുമ്പൻ കുറുന്നുകൾ നീർതെറ്റി നീരാടി നീന്തിക്കളിച്ച നാൾ. വയലിക്കലപ്പ കൊരുവിനാൽ കവിതകൾ വിരയിച്ചു വെർപ്പണി ഞന്നവനം കിടാക്കളും. കടവിളാരങ്ങളിൽ കുളിരറ്റു നിർവൃതി കരളിൽ തണുപ്പായി പുതച്ചോരു നാളുകൾ. കെട്ടുപോകുന്നു വസന്തങ്ങൾ, പിന്നെയും നഷ്ടപ്പെടുന്നെൻ്റെ ചടുലവേഗം. ചൂതിൻ്റെ ഈ ഞാൻ ആത്മാവലിഞ്ഞുപോയി, പോരൂ ഭഗീരഥ വീണ്ടും. നായാടി മാടിനെ മെച്ചു പരസ്പരം പോരാടി കാട്ടിൽ കഴിഞ്ഞമർത്യൻ. തേടിയതൊക്കെയൻ തീരത്തു നൽകി ഞാൻ, നീരൂറ്റി പാടം പകുത്തു നൽകി. തീറ്റയും നൽകി തോറ്റങ്ങൾ നൽകി, കൂട്ടിന്നു പൂക്കൾ പുൽമേടു നൽകി. പാട്ടും പ്രണയവും കോർത്തു നൽകി, ജീവന സംസ്കൃതി പെരുമ നൽകി. സംഘങ്ങളായി സംസ്കാര സഞ്ചയം പെട്ടു വളർത്തി പണിക്കാരി അമ്മ പോൽ. പൂഴിപ്പരപ്പായി കാലം അതിന്നുമേൽ, ജീവനന്റെ വേഗത്തുടിപ്പായി ഞാൻ. വിത്തെടുത്തുണ്ണാൻ തിരക്കു കൂട്ടുമ്പൊരി, വിൽപ്പനക്കിഞ്ഞു ഞാൻ ഉൽപ്പന്നമായി. കയ്യിൽ ജലം കോരി സൂര്യബിംബം നൊക്കി അമ്മെ ജപിച്ചവനാണുമർത്യൻ. ഗായത്രി ചൊല്ലാൻ അറക്കുമ്പിൾ വെള്ളവും നീക്കാതെ വിൽകാൻ കരാറു കെട്ടി. നീരുവിട്ടമ്മ തൻ മാറുവിട്ടു ക്ഷീരവും കരവ കണക്കു പെട്ടു. അളവു കോലടി വച്ചളന്നു മട്ടും എന്റെ കരളിലൊരു മുളനാഴി ആഴം തെറുക്കുന്നു. ഒരു ശങ്കിലാരും തൊടാതെന്റെ ആത്മാവ് കുരുതി വയ്ക്കുന്നു ഭവാനെയും കാത്തു ഞാൻ. വന്നാകരങ്ങളിലെറ്റു കൊളുകെന്നെ ഈ സ്നേഹിച്ച ഭൂമി ഞാൻ.
വിട്ടുപോരാം വിട്ടുപോരാം പോരൂ ഭഗീരഥ വീണ്ടും കൊണ്ടുപോകൂ ഭഗീരഥ വിണ്ണിൽ. മതിലുകൾ കക്കരെ പുഴക്കഴഞ്ഞേടുന്നു വരക ഭഗീരഥ വീണ്ടും വരക ഭഗീരഥ വീണ്ടും. ಮೇಘನಾ ಚಂದ್ರಮೌಳಿ, ಮೇಘನಾ ಬುಕ್ ಬ್ರಹ್ಮ ಸಾಹಿತ್ಯ ಉತ್ಸವ 2024 3ನೇ ದಿನ. ಅದ್ಭುತವಾದಂಥ ತಮ್ಮ ಕಾವ್ಯಾಭಿವ್ಯಕ್ತಿಯ ಮೂಲಕ ಕೂಚುಪುಡಿ ಪ್ರಕಾರ ಅನಿಸುತ್ತೆ ನೀವು ಮಾಡಿದ್ದು. ಅದರ ಮೂಲಕ ಇಂಗ್ಲಿಷ್ ಕಾವ್ಯ, ಕನ್ನಡ ಮತ್ತು ಮಲಯಾಳಂ ಕಾವ್ಯ ಈ ಮೂರೂ ಕಾವ್ಯಗಳನ್ನು, ಅದರಲ್ಲೂ ಮುಖ್ಯವಾಗಿ ಯುದ್ಧದ ಪರಿಕಲ್ಪನೆ ವಿಷಯವನ್ನು ಇಟ್ಕೊಂಡು ಪ್ರತಿಪಾದಿಸಿದಂತಹ ಈ ಕಾವ್ಯಾಭಿವ್ಯಕ್ತಿ ನಿಜವಾಗ್ಲೂ ಅದ್ಭುತವಾಗಿತ್ತು. ಎಲ್ಲರ ಪರವಾಗಿ, ವೇದಿಕೆ ಪರವಾಗಿ ನಾನು ನಿಮಗೆ ಪ್ರೀತಿಯ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ಈ ಕಾವ್ಯಾಭಿನಯಕ್ಕೆ ಸಂಗೀತ ಸಂಯೋಜನೆಯನ್ನು ಮಾಡಿದಂತಹ ಶ್ರೀಯುತ ಶ್ರೀರಂಜನ್ ಕುಮಾರ್ ಬೇವೂರ್ ಅವರಿಗೆ ಧನ್ಯವಾದಗಳು. ಲೈಟಿಂಗ್ನಲ್ಲಿ ವಿನಯ್ ಮೈಸೂರು ಅವರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಇಡೀ ಈ ಕಾವ್ಯಾಭಿನಯದ ಪರಿಕಲ್ಪನೆ ಮೇಘನಾ ಚಂದ್ರಮೌಳಿ. ಧನ್ಯವಾದಗಳು ಮತ್ತು ಅಭಿನಂದನೆಗಳು.